ನಮಸ್ಕಾರ ಎಲ್ಲರಿಗೂ ನಾಲ್ಕನೇ ತರಗತಿಯ ಕನ್ನಡ ಪಾಠ ಆರು ದೊಡ್ಡವರು ಯಾರು ಇದರಲ್ಲಿ ನಾವು ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸವನ್ನು ನೋಡೋಣ ಬನ್ನಿ ಅಭ್ಯಾಸ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು ಎರಡನೇ ಪ್ರಶ್ನೆ ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು ಮಗಳಿಗೆ ತಕ್ಕವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು ತಾಯಿ ಇಲಿ ಏನೆಂದು ಹೇಳಿತು ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು ಅವನೇ ನಮ್ಮ ಮಗಳಿಗೆ ತಕ್ಕವರ ಎಂದು ತಾಯಿ ಇಲಿ ಹೇಳಿತು ಜಗತ್ತನ್ನು ಬೆಳಗುವವರು ಯಾರು ಜಗತ್ತನ್ನು ಬೆಳಗುವವರು ಸೂರ್ಯ ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು ಯಾರು ಈ ಮಾತನ್ನು ತಾಯಿ ಇಲಿ ಹೇಳಿತು ಯಾರಿಗೆ ತಂದೆ ಇಲಿಗೆ ಹೇಳಿತು ಇಲ್ಲ ಇಲ್ಲ ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜದ ರಾಜನಿದ್ದಾನೆ ಯಾರು ಈ ಮಾತನ್ನು ಮೋಡ ಹೇಳಿತು ಯಾರಿಗೆ ತಂದೆ ಇಲಿಗೆ ಹೇಳಿತು ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ ಯಾರು ಈ ಮಾತನ್ನು ಹೇಳಿದರು ಈ ಮಾತನ್ನು ತಂದೆ ಇಲಿ ಹೇಳಿತು ಯಾರಿಗೆ ತಾಯಿ ಇಲಿಗೆ ಹೇಳಿತು ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸಿ ತಪ್ಪಿದರೆ ಸರಿಪಡಿಸಿ ಬರೆಯಿರಿ ಒಂದು ಊರು ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು ಒಂದು ಊರು ಅಲ್ಲೊಂದು ಇಲಿಗಳ ಸಂಸಾರ ಇತ್ತು ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು ಬೆಟ್ಟದ ರಾಜನ ಬಳಿಗೆ ಹಿರುವೆಗಳು ಓದವು ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ತಂದೆ ಇಲಿಗಳು ಯೋಚಿಸಿದವು ತಾಯಿ ತಂದೆ ತಾಯಿ ಇಲಿಗಳು ಯೋಚಿಸಿದವು ಬೆಳಗುವ ಬಹಳ ಸೂರ್ಯ ದೊಡ್ಡವನ್ನು ಜಗತ್ತನ್ನೇ ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಯೋಚಿಸು ಪರೀಕ್ಷೆಯಲ್ಲಿ ಯೋಚಿಸಿ ಉತ್ತರಿಸಬೇಕು ತೀರ್ಮಾನಿಸು ತೀರ್ಪು ನೀಡುವಾಗ ಯೋಚಿಸಿ ತೀರ್ಮಾನಿಸಬೇಕು ಸಮರ್ಥ ಪ್ರಧಾನಿ ನರೇಂದ್ರ ಮೋದಿಯವರು ಸಮರ್ಥ ನಾಯಕರು ಮದುವೆ ಮದುವೆ ಸಮಾರಂಭಗಳಲ್ಲಿ ಸಂಬಂಧಿಕರೆಲ್ಲರೂ ಭೇಟಿಯಾಗುತ್ತೇವೆ ಭಾಷಾ ಚಟುವಟಿಕೆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸೆಲೆಗಳಲ್ಲಿ ಬರೆಯಿರಿ ನವಿಲು ಡ್ಯಾಶ್ ಪಕ್ಷಿ ಸುಂದರವಾದ ಪಕ್ಷಿ ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ ಬುದ್ಧಿವಂತ ವಿದ್ಯಾರ್ಥಿನಿ ಕೋಕಿಲೆ ಡ್ಯಾಶ್ ಹಾಡುತ್ತದೆ ಹಿಂಪಾಗಿ ಹಾಡುತ್ತದೆ ಮೋಹನ ಡ್ಯಾಶ್ ನೃತ್ಯ ಮಾಡುತ್ತಾನೆ ಚೆನ್ನಾಗಿ ನೃತ್ಯ ಮಾಡುತ್ತಾನೆ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ ಹಸು ಕರಡಿ ತೋಳ ಕತ್ತೆ ಇಲಿ ನರಿ ಹೆಮ್ಮೆ ಹುಲಿ ಅಕ್ಷರಗಳನ್ನು ಬಳಸಿ ಈ ರೀತಿ ನಾವು ಪ್ರಾಣಿಯ ಹೆಸರನ್ನು ಮಾಡಬಹುದು ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದುದಕ್ಕೆ ಗೆರೆ ಎಳಿದು ವಂದಿಸಿ ಕೋಳಿ ಕೊಕೊಕೋ ಕಾಗೆ ಕಾಕಾ ಬೆಕ್ಕು ಮ್ಯ ಮ್ಯಾವ್ ನಾಯಿ ಬೌ ಬೌ ಕೋಗಿಲೆ ಕುಹು ಕುಹು ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆ ಹೆಣ್ಣು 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 ತಾಯಿ ತಾಯಿ ಎರಡನೆಯದು ತಾಯಿ ಮೋಡ ಮೋಡ ಮೊದಲನೆಯದು ಮೋಡ ಸೂರ್ಯ ಸೂರ್ಯ ಮೊದಲನೆಯದು ಸೂರ್ಯ ವರ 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 ಬೆಟ್ಟ ಈ ಕೆಳಗಿನ ಪದಗಳನ್ನು ಓದಿ ಬರೆ ಮಾದರಿ ಸಲಿಗೆ ಸಲಹು ಸರಕು ಸಮರ ಸನಿಹ ಸಹಜ ಈ ಕೆಳಗಿನ ವಾಕ್ಯಗಳ ಮಾದರಿಗಳನ್ನು ನಕಲು ಮಾಡಿ ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ ಕ್ಯೂ ಫಾರ್ ಆಲ್ ಮೈ ಚಾನಲ್ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವ್ಯೂವರ್ಸ್ ಥ್ಯಾಂಕ್ ಯು ಫಾರ್ ಆಲ್ ಯುವರ್ ಗ್ರೇಟ್ ಸಪೋರ್ಟ್ ಥ್ಯಾಂಕ್ ಯು